இருவே மத்து பாரிவாள இருவே மத்து பாரிவாள ಕಥೆಯನ್ನು ಚಿತ್ರ ನೋಡಿದ್ವಿ. ಚಿತ್ರ ನೋಡ್ತಾ ಕಥೆಯನ್ನು ಬರೆಯೋದು ಹೇಗೆ ನೋಡೋಣ. ನಿಮಗೆ ಈ ಪ್ರಶ್ನೆನ ಯಾವಾಗ ಕೇಳ್ತಾರೆ ಅಂದರೆ ಪಿಕ್ಚರ್ ಕಾಂಪೋಸಿಷನ್ ಅಂದರೆ ಒಂದು ಚಿತ್ರವನ್ನು ಕೊಟ್ಟು ಆ ಚಿತ್ರ ಕುರಿತು ಕಥೆಯನ್ನು ಬರೆಯಿರಿ ಅಂತ ನಿಮಗೆ ವರ್ಕ್ಶೀಟನ್ನು ಅಥವಾ ಒಂದು ಪ್ರಾಜೆಕ್ಟನ್ನು ಕೊಡ್ಬೋದು ಅಥವಾ ಪರೀಕ್ಷೆಯಲ್ಲಿ ನಿಮಗೆ ಪಿಕ್ಚರ್ ಕಾಂಪೋಸಿಷನ್ ಇದ್ದೇ ಇರುತ್ತೆ. ಅಂತಹ ಸಂದರ್ಭದಲ್ಲಿ ನೀವು ಪಿಕ್ಚರ್ ರೀಡಿಂಗನ್ನು ಯಾವ ರೀತಿಯಾಗಿ ಬರೆಯೋದು ಅನ್ನೋದನ್ನು ಈ ವಿಡಿಯೋ ಮುಖಾಂತರ ತಿಳಿಸ್ಕೊಡ್ತಾ ಇದ್ದೀನಿ. ಚಿತ್ರ ನೋಡಿದ್ದೀವಿ ನಾವು. ಚಿತ್ರದಲ್ಲಿ ನಾವು ನೋಡ್ತಿದ್ದೀವಿ ಒಂದು ಸುಂದರವಾದ ಕೊಳ ಇದೆ, ಒಂದು ಸುಂದರವಾದಂತಹ ಒಂದು ಪರಿಸರ ಇದೆ, ಸುತ್ತಮುತ್ತ ಎತ್ತರವಾದಂತಹ ಮರಗಳಿವೆ, ಹಾಗೆಯೇ ಇರುವೆಯನ್ನು ನೋಡಬಹುದು, ಆ ಇರುವೆ ನೀರಿನಲ್ಲಿ ಬಿದ್ದು ಒದ್ದಾಡ್ತಾ ಇರೋದನ್ನು ನೋಡಬಹುದು, ಹಾಗೆಯೇ ಮರದ ಕೊಂಬೆ ಮೇಲೆ ಕುಳಿತಿರುವಂತಹ ಪಾರಿವಾಳ ನೋಡಿದ್ವಿ, ಹಾಗೆಯೇ ಆ ಒಂದು ಪಾರಿವಾಳ ಇರುವೆಗೆ ಸಹಾಯ ಮಾಡ್ತಾ ಇರೋದನ್ನು ನೋಡ್ತಾ ಇದ್ವಿ, ಯಾವ ರೀತಿಯಾಗಿ ಇರುವೆ ದಡಕ್ಕೆ ಸೇರಿಕೊಳ್ಳುತ್ತೆ ಅದನ್ನು ನೋಡಿದ್ವಿ, ಹಾಗೆಯೇ ಅಲ್ಲಿಗೆ ಬೇಟೆಗಾರ ಬಂದು ಏನು ಮಾಡ್ತಾ ಇದ್ದ, ಆ ಬೇಟೆಗಾರನನ್ನು ಯಾರು ಕಾಪಾಡಿದರು, ಹಾಗೆಯೇ ನಮಗೆ ಈ ಕಥೆಯಿಂದ ತಿಳಿಯುವಂತಹ ನೀತಿ ಏನು ಎಲ್ಲವನ್ನು ಕೂಡ ನೀವು ಚಿತ್ರದ ಒಂದು ಸುಳಿವುಗಳ ಸಹಾಯದಿಂದ ಕಥೆಯನ್ನು ಬರೀಬೇಕಾಗುತ್ತೆ. ಇಷ್ಟೇ ಏನಂದರೆ ನಾವಲ್ಲಿ ಏನು ನೋಡ್ತಾ ಇದ್ವಿ, ಒಂದು ಒಂದು ಸುಂದರವಾದ ಎಂತಹದ್ದು ಸುಂದರವಾದ ಪಿಕ್ಚರನ್ನು ನೋಡ್ತಾ ಇದ್ದೀರಾ ನೀವು. ಆ ಪಿಕ್ಚರ್ದಲ್ಲಿ ನಾವು ಒಂದು ಸುಂದರವಾದ ಕೊಳವನ್ನು ನೋಡ್ತಾ ಇದ್ವಿ. ಕೊಳ ಅಂದರೆ ಒಂದು ಲೇಕನ್ನು, ಒಂದು ಸರೋವರವನ್ನು ನೋಡ್ತಾ ಇದ್ವಿ. ಇದು ಒಂದು ಸೆಂಟೆನ್ಸು, ಫುಲ್ ಸ್ಟಾಪನ್ನು ಇಡಿ, ಪೂರ್ಣ ವಿರಾಮ ಚಿಹ್ನೆನ. ಅದಾದ ನಂತರ ಸುತ್ತಮುತ್ತ ನಾವೇನು ನೋಡ್ತಾ ಇದ್ದೀವಿ, ಸುತ್ತ ಮುತ್ತ ಎತ್ತರವಾದ ಮರಗಳನ್ನು ಕೂಡ ನಾವು ನೋಡ್ತಾ ಇದ್ದೀವಿ. ಏನನ್ನು ನೋಡ್ತಾ ಇದ್ವಿ, ಎತ್ತರವಾದ ಮರಗಳನ್ನು ನೋಡ್ತಾ ಇದ್ದೀವಿ. ಫುಲ್ ಸ್ಟಾಪನ್ನು ಇಡಿ. ನಂತರ ಅಲ್ಲಿ ಇರುವೆಯೊಂದು ಇರುವೆಯೊಂದು ಜೋರಾದ ಗಾಳಿಗೆ ಸಿಲುಕಿ ನದಿಯಲ್ಲಿ ಅಥವಾ ಕೊಳದಲ್ಲಿ ಬಿದ್ದು ಬಿಟ್ಟಿತು ಬಿದ್ದು ಬಿಟ್ಟಿತು. ನಂತರ ಏನು ಮಾಡ್ತು, ಅದೇ ಸಂದರ್ಭದಲ್ಲಿ ಮರದ ಕೊಂಬೆಯ ಎಲ್ಲಿ ಮರದ ಕೊಂಬೆಯ ಮೇಲೆ ಕುಳಿತಿದ್ದ ಮರದ ಕೊಂಬೆಯ ಮೇಲೆ ಕುಳಿತಿದ್ದಂತಹ ಪಾರಿವಾಳವು ಅದನ್ನು ನೋಡಿತು, ಯಾವುದನ್ನ ಇರುವೆಯನ್ನು ನೋಡಿತು. ಆಗ ಏನು ಮಾಡುತ್ತೆ, ನೋಡಿದ್ದಾದಮೇಲೆ ಅದು ಯಾವುದು ಪಾರಿವಾಳ, ಒಂದು ಎಲೆಯನ್ನು ಎಲೆಯನ್ನು ಇರುವೆಯ ಹತ್ತಿರ ಹತ್ತಿರ ನೀರಿನ ಮೇಲೆ ನೀರಿನ ಮೇಲೆ ಹಾಕಿತು, ನೀರಿನ ಮೇಲೆ ಹಾಕಿತು ಇರುವೆ ಎಲೆಯ ಮೇಲೆ ಹತ್ತಿ ಕ್ಷೇಮವಾಗಿ
ದಡವನ್ನು ಸೇರಿತು. ಪೂರ್ಣವಿರಾಮ ಚಿಹ್ನೆ ಫುಲ್ ಸ್ಟಾಪ್. ಒಂದು ದಿನ ಒಬ್ಬ ಬೇಟೆಗಾರ ಅಲ್ಲಿಗೆ ಬಂದನು. ಪೂರ್ಣವಿರಾಮ ಚಿಹ್ನೆ ಮರದ ಮೇಲಿದ್ದ ಪಾರಿವಾಳವನ್ನು ನೋಡಿದನು. ಅದಾದಮೇಲೆ ಅದಕ್ಕೆ ಬಾಣವನ್ನು ಗುರಿ ಇಟ್ಟನು. ಅದನ್ನು ಇರುವೆ ಏನು ಮಾಡುತ್ತೆ ನೋಡುತ್ತೆ. ಅದು ಹೋಗಿ ಬೇಟೆಗಾರನ ಕಾಲನ್ನು ಕಚ್ಚಿತು. ಆಗ ಅವನ ಗುರಿ ತಪ್ಪಿ ಏನಾಗುತ್ತೆ, ಬಾಣವು ನೀರಿನಲ್ಲಿ ಬಿತ್ತು, ಪಾರಿವಾಳವು ಹಾರಿಹೋಯಿತು. ಹೀಗೆ ಇರುವೆಯು ತನ್ನ ಪ್ರಾಣವನ್ನು ಕಾಪಾಡಿದ ಪಾರಿವಾಳವನ್ನು ರಕ್ಷಿಸಿತು. ಈ ಕಥೆಯ ನೀತಿ ಏನು ಅಂದರೆ, ನೀತಿ ಒಂದು ಲೈನನ್ನು ಬಿಟ್ಟು ಬರೀಬೇಕು ಯಾವಾಗೂ ಕೂಡ. ನೀತಿ ಇತರರಿಗೆ ಸಹಾಯ ಮಾಡಬೇಕು ಕಮ ಅಥವಾ ಫುಲ್ ಸ್ಟಾಪ್ ಸೆಂಟೆನ್ಸ್ ಮತ್ತೆ ಕಂಟಿನ್ಯೂ ಆಗುತ್ತೆ ಸಹಾಯ ಮಾಡಿದವರನ್ನು ಸ್ಮರಿಸಬೇಕು. ನೋಡಿದ್ವಲ್ಲ ನೀತಿಯನ್ನು, ಇತರರಿಗೆ ಸಹಾಯ ಮಾಡಿದವರನ್ನು ಸ್ಮರಿಸಬೇಕು. ಇನ್ನೊಮ್ಮೆ ಕಥೆಯನ್ನು ಒಂದ್ಸಲ ಓದ್ಕೊಂಡು ಬರೋಣ. ಇರುವೆ ಮತ್ತು ಪಾರಿವಾಳ. ಒಂದು ಸುಂದರವಾದ ಕೊಳ, ಸುತ್ತಮುತ್ತ ಎತ್ತರವಾದ ಮರಗಳು, ಅಲ್ಲಿ ಇರುವೆಯೊಂದು ಜೋರಾದ ಗಾಳಿಗೆ ಸಿಲುಕಿ ನದಿಯಲ್ಲಿ ಬಿದ್ದು ಬಿಟ್ಟಿತು. ಮರದ ಕೊಂಬೆಯ ಮೇಲೆ ಕುಳಿತಿದ್ದ ಪಾರಿವಾಳವು ಅದನ್ನು ನೋಡಿತು. ಅದು ಒಂದು ಎಲೆಯನ್ನು ಇರುವೆಯ ಹತ್ತಿರ ನೀರಿನ ಮೇಲೆ ಹಾಕಿತು.
ಇರುವೆ ಎಲೆಯ ಮೇಲೆ ಹತ್ತಿ ಕ್ಷೇಮವಾಗಿ ದಡವನ್ನು ಸೇರಿತು. ಒಂದು ದಿನ ಒಬ್ಬ ಬೇಟೆಗಾರ ಅಲ್ಲಿಗೆ ಬಂದನು. ಮರದ ಮೇಲಿದ್ದ ಪಾರಿವಾಳವನ್ನು ನೋಡಿದನು. ಅದಕ್ಕೆ ಬಾಣವನ್ನು ಗುರಿ ಇಟ್ಟನು. ಅದನ್ನು ಇರುವೆ ನೋಡಿತು. ಅದು ಹೋಗಿ ಬೇಟೆಗಾರನ ಕಾಲನ್ನು ಕಚ್ಚಿತು. ಆಗ ಅವನ ಗುರಿ ತಪ್ಪಿ ಬಾಣವು ನೀರಿನಲ್ಲಿ ಬಿತ್ತು. ಪಾರಿವಾಳವು ಹಾರಿ ಹೋಯಿತು. ಹೀಗೆ ಇರುವೆಯು ತನ್ನ ಬಾಣವನ್ನು ಕಾಪಾಡಿದ ಪಾರಿವಾಳವನ್ನು ರಕ್ಷಿಸಿತು. ನೀತಿ: ಇತರರಿಗೆ ಸಹಾಯ ಮಾಡಬೇಕು, ಸಹಾಯ ಮಾಡಿದವರನ್ನು ಸ್ಮರಿಸಬೇಕು. ಇದು ಪಿಕ್ಚರ್ ಕಾಂಪೋಸಿಷನ್, ಅಂದರೆ ನಿಮ್ಮ ಪರೀಕ್ಷೆಯಲ್ಲಿ ಕೇಳಿದಾಗ ಯಾವ ರೀತಿಯಾಗಿ ಬರೆಯೋದು ಅನ್ನೋದನ್ನು ತೋರಿಸ್ಕೊಟ್ಟಿದ್ದೀನಿ. ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು.